ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿಯ ಚಾನಲ್ ಆದ ಜೈ ಜವಾನ್ ಜೈ ಕಯಸಾನಿಂದ ಮತ್ತೊಂದು ಸ್ವರಾಜ್ ಟ್ರ್ಯಾಕ್ಟರ್ ಮಾರಾಟಕ್ಕೆ ತಂದಿದ್ದೀವಿ ಫ್ರೆಂಡ್ಸ್. ಹಾಗಾದರೆ ವಿಡಿಯೋ ನೋಡೋಕ್ಕಿಂತ ಮೊದಲು ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸೈಡಲ್ಲಿರೋ ಬೆಲ್ ಬಟನ್ ಒತ್ತಿ. ಇವುಗಳು ಮಾಡೋದಂದ್ರೆ ನೀವು ಯಾವುದೇ ದುಡ್ಡು ನಿಮ್ಮ ಮೊಬೈಲಿಂದ ಕಟ್ಟೋಗಲ್ಲ ಫ್ರೆಂಡ್ಸ್. ಇವೆಲ್ಲ ಮಾಡೋದು ನಮಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಹಾಗಾದರೆ ಟ್ರ್ಯಾಕ್ಟರ್ ವಿಳಾಸ ಬಗ್ಗೆ ನೋಡಿಬಿಡೋಣ. ಉತ್ತರ ಕನ್ನಡ ಡಿಸ್ಟಿಕ್ ಮುಂಡಗೋಡು ತಾಲೂಕು ಒನಿಕೆರೆ ಎಂಬ ಗ್ರಾಮದಲ್ಲಿದೆ ಫ್ರೆಂಡ್ಸ್. ಈ ಟ್ರ್ಯಾಕ್ಟರ್ ಬಂದುಬಿಟ್ಟು ಹೆಚ್ಚಿನ ವಿಳಾಸಕ್ಕಾಗಿ ಕೆಳಗಡೆ ಟೈಟಲ್ ಇರುವ ನಂಬರಿಗೆ ಕಾಲ್ ಮಾಡಿಬಿಟ್ಟು ಕೇಳ್ಬೋದು ನೀವು. ಹಾಗಾದರೆ ಟ್ರ್ಯಾಕ್ಟರ್ ಬಂದುಬಿಟ್ಟು 2020 ಮಾಡಲ್ ಇದೆ ಟ್ರ್ಯಾಕ್ಟರ್. ಸ್ವರಾಜ್ ಟ್ರ್ಯಾಕ್ಟರ್ ಫ್ರೆಂಡ್ಸ್. ಇದು 742 XT ಮಾಡಲ್ ಟ್ರ್ಯಾಕ್ಟರ್ ಇದು. ಹಾಗಾದರೆ ಇದು ಒಳ್ಳೆ ಗುಡ್ ಕಂಡೀಷನ್ಲಿದೆ. ಡಾಕ್ಯುಮೆಂಟ್ಸ್ ಆಗಲಿ, ಇನ್ಶೂರೆನ್ಸ್ ಆಗಲಿ ಎಲ್ಲ ಕ್ಲಿಯರ್ ಆಗಿದೆ ಅಂತ ಹೇಳ್ತಾಯಿದ್ದಾರೆ ಮಾಲಕರು. ಇದು ಫಸ್ಟ್ ಓನರ್ ಟ್ರ್ಯಾಕ್ಟರ್ ಫ್ರೆಂಡ್ಸ್. ಇದು ತಾಸು ಎಷ್ಟು ಹೊಡಿದೆ ಅಂದರೆ 800 ತಾಸು ಹೊಡಿದೆ. ಅಂದರೆ ಕರೆಂಟ್ ಮಾಡಲ್ ಇದು, ಜಾಸ್ತಿ ಯೂಸ್ ಮಾಡಿಲ್ಲ ಅವರು. ಒಳ್ಳೆ ಪ್ರೈಸಲ್ಲಿ ಕೂಡ ಇದೆ, ಯಾಕಂದರೆ ಹೊಸ ಟ್ರ್ಯಾಕ್ಟರ್ ಇದೆ. 800 ತಾಸು ಮಾತ್ರ ಹೊಡಿದೆ. ನೀವು ನೋಡ್ಬೋದು ಒಂದು ಸಲ ಹೋಗಿಬಿಟ್ಟು. ಯಾರಾದರೂ ಹೊಸ ಟ್ರ್ಯಾಕ್ಟರ್ ತೊಗೊಳ್ಳೋರಿದ್ರೆ ಒಂದು ಸಲ ಇದು ನೋಡಿದರೆ ನಿಮಗೆ ಹೊಸ ಟ್ರ್ಯಾಕ್ಟರ್ಗಿಂತ ಇನ್ನೂ ಕಡಿಮೆ ಮಾಡಿ ಕೊಡ್ತಾರೆ ಫ್ರೆಂಡ್ಸ್. ಈ ಟ್ರ್ಯಾಕ್ಟರ್ ಬಂದುಬಿಟ್ಟು ಹುಡ್ಡ ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಕೂಡ ಇದೆ ಇದ್ರ ಜೊತೆ. ಅದೇ ರೀತಿಯಾಗಿ ಯಾರೂ ಕೂಡ ಆನ್ಲೈನ್ ಪೇಮೆಂಟ್ ಮಾಡೋಕೆ ಹೋಗ್ಬೇಡಿ, ಅಡ್ವಾನ್ಸ್ ಪೇಮೆಂಟ್ ಕೊಡೋಕೆ ಹೋಗ್ಬೇಡಿ. ಟೈಮ್ ಪಾಸ್ಗೋಸ್ಕರ ಫೋನ್ ಮಾಡಲೇಬೇಡಿ. ಅದೇ ರೀತಿಯಾಗಿ ನಿಮ್ಮ ಹತ್ರ ಯಾವುದಾದ್ರೂ ಎತ್ತುಗಳು ಮಾರಾಟಕ್ಕಿದ್ರೆ ನಮ್ಮ ಚಾನಲಿಗೆ ಕಳಿಸ್ಕೊಡ್ಬೋದು. ಎತ್ತುಗಳು ಕೂಡ ನಮ್ಮ ಚಾನಲಿಗೆ ಹಾಕ್ತೀವಿ, ಕುಂತಲ್ಲಿ ನೀವು ಮಾರಾಟ ಮಾಡ್ಬೋದು. ಅದೇ ರೀತಿಯಾಗಿ ಟ್ರ್ಯಾಕ್ಟರ್ ಬೆಲೆ ನೋಡೋದಾದರೆ 6,50,000 ಅಂತ ಹೇಳ್ತಾಯಿದ್ದಾರೆ. ಇದು ಫಿಕ್ಸ್ ಪ್ರೈಸ್ ಎಲ್ಲ, ಇನ್ನೂ ಕಡಿಮೆ ಮಾಡಿ ಕೊಡ್ತಾಯಿದ್ದಾರೆ ಅಂತ ಹೇಳ್ತಾರೆ. ಒಂದು ಸಲ ಕಾಲ್ ಮಾಡಿಬಿಟ್ಟು ಕೇಳ್ಬೋದು. ಅದೇ ರೀತಿ ನಿಮ್ಮ ಹತ್ರ ಯಾವುದಾದ್ರೂ ಸೆಕೆಂಡ್ ಹ್ಯಾಂಡ್ ವಾಹನಗಳು, ವೆಹಿಕಲ್ಗಳು, ಟೂ ವೀಲರ್ ಯಾವುದೇ ರೀತಿಯ ವಾಹನಗಳಿದ್ದರೂ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡಿ, ಸ್ಕ್ರೀನ್ ಮೇಲಿರುವ ನಂಬರಿಗೆ. ಅದು ನಮ್ಮ ಚಾನಲ್ ಹಾಕಿದ್ರೆ ಜಲ್ದಿ ಮಾರಾಟ ಆಗುತ್ತೆ ಅಂತ ಹೇಳ್ತೀನಿ. ನೀವು ಕುಂತಲ್ಲಿ ವ್ಯಾಪಾರ ಮಾಡ್ಬೋದು ಫ್ರೆಂಡ್ಸ್. ಹಾಗೆ ನಮ್ಮ ಚಾನಲ್. ಥ್ಯಾಂಕ್ ಯು ಫಾರ್ ವಾಚಿಂಗ್. ನಮಸ್ಕಾರಗಳು.